ಸೂರ್ಯ ನಿನ್ನ ಸಹಾಯ ಸರ್ಕಾರಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿದ್ದೇನೆ. ಇದೆಂತ ಮಾತನಾಡಿದೆ ಗೆಳೆಯ? ಸ್ನೇಹಿತರ ನಡುವೆ ಋಣದ ಮಾತು ಯಾಕೆ? ನೀನು ಏನೇ ಹೇಳಿದಿದ್ದರೂ ಆ ಪಲ್ಲವಿಗೆ ಹೇಳು. ಅಯ್ಯ ನಿನ್ನ ಬಿಡುಗಡೆಗೆ ಪಲ್ಲವೇ ಕಾರಣ. ಥ್ಯಾಂಕ್ಸ್ ಪಲ್ಲವಿ. ಸೂರ್ಯ, ಈ ನನ್ನ ಮಣಿತನವನ್ನು ಈ ಪರಿಸ್ಥಿತಿ ತಂದ ಅರಾಮ್ಪುರನ್ನು ತಂದು ನಮ್ಮ ತೆಂಗಿನ ತೋಟದಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ಆ ಮೆಟ್ಟಿನ ಮೆಟ್ಟಿನಿಂದ ತನ್ನ ತಾಯಿಯ ಗರ್ಭದಲ್ಲಿ ಅವಿತು ಕುಳಿತಿದ್ದರು. ಈ ಸೂರ್ಯ ಹುಲಿಯನ ಜೋಡಿ ಸುಮ್ಮನೆ ಬಿಡುವುದಿಲ್ಲ. ಈ ರೈತರ ಚಿಗದರೆ ಸಮೃದ್ಧಿ ರೊಚ್ಚಿಗದರೆ ರಣಕಹಳೆ. ಸೂರ್ಯ ನನ್ನ ಎಲ್ಲಿ? ನಾನು ಅವನನ್ನೇ ಹುಡುಕುತ್ತಿದ್ದೇನೆ ಗೆಳೆಯ. ಆದರೆ ಮೊದಲು ಈ ಪಲ್ಲವಿಯನ್ನು ಮನೆಗೆ ಕಳಿಸಿಕೊಂಡು ಬಾ. ನಿಮ್ಮಣ್ಣ ರಾಮಣ್ಣ ಎಲ್ಲಿದ್ದಾನೆಂದು ಹುಡುಕುತ್ತೇನೆ. ಆಯ್ತು ಗೆಳೆಯ. ಆಯ್ತು ಹೋಗಿ ಬಾ ಗೆಳೆಯ. ಪಲ್ಲವಿ, ನಿನಗೆ ಎಷ್ಟು ಸಾರಿ ಹೇಳಿದ್ರು ನನ್ನನ್ನು ಮರೆತು ಬಿಡುವಂತ? ಪುಲಿಯ, ಎಷ್ಟು ಸುಲಭವಾಗಿ ಹೇಳ್ತಾ ಇದೆಯಲ್ಲ ನೀನು ನನ್ನನ್ನು ಮರೆತು ಬಿಡುವಂತ. ನಾನು ನಿನ್ನನ್ನು ಉಸಿರು ಅಂತ ತಿಳಿದುಕೊಂಡಿದ್ದೀನಿ. ನನ್ನ ರಕ್ತದ ಕನಕನದಲ್ಲೂ ನಿಮ್ಮ ಹೆಸರೇ ನಾನು ಜಪಿಸುತ್ತಿರುವಾಗ ನಿಮ್ಮನ್ನು ಮರೆಯುವುದಕ್ಕೆ ಹೇಗೆ ಸಾಧ್ಯ ಹೇಳಿ? ಪಲ್ಲವಿ, ಸ್ವಾತಂತ್ರ್ಯ ಹೋರಾಟಗಾರ ಮಣಿತನದಲ್ಲಿ ಹುಟ್ಟಿದ ವೀರ ಪುರುಷ ನಾನು. ನನ್ನ ತಂದೆ ತಾಯಿ ಹಾಗೂ ಈ ಸಮಾಜ ಜೀವನವನ್ನು ಮುಡುಪಾಗಿಟ್ಟಿದ್ದೇನೆ. ನಮ್ಮ ಇಬ್ಬರ ಈ ಪ್ರೀತಿ ಈಗಿಂದಲ್ಲ, ನಾವು ಚಿಕ್ಕವರಿರುವಾಗ ಬೆಳೆದು ಸಮರವಾಗಿ ಬಿಟ್ಟಿದೆ. ಅಂಥದ್ರಲ್ಲಿ ಈಗ ನಿಮ್ಮನ್ನು ಮರೆತು ಬಿಡು ಅಂದರೆ ಅದು ಸಾಧ್ಯವಿಲ್ಲ. ಇದ್ರೂ ನಿಮ್ಮ ಜೊತೆಗೆ ಸತ್ರು ಕೂಡ ನಿಮ್ಮ ಜೊತೆನೇ. ನಿನ್ನ ಇಷ್ಟದಂತಾಗಲಿ, ಹೋಗೋಣವೇ? ಸರಿ, ಆ ಹೋಗೋದಕ್ಕಿಂತ ಮುಂಚಿತವಾಗಿ ಏನು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಕೊಡಲೇ ಇಲ್ಲ? ಖಂಡಿತ ಕೊಡ್ತೇನೆ. ವಜ್ರವೇ ಗೋಡೆ ಬರಲಿ, ಸಾವಿರಾರು ಸೈನ್ಯ ಬರಲಿ, ಬ್ರಹ್ಮಾಂಡವೇ ವೈರಿಯಾಗಿ ಕಾಡಲಿ, ನಾ ಅದನ್ನೆಲ್ಲ ಮೆಟ್ಟಿ ನಿಂತು ಸಿಂಧೂರು ಹಚ್ಚುವೆ ನಿನ್ನ ಮನದಲ್ಲಿ ಮನಸ್ಸಾಕ್ಷಿಯಾಗಿ. ಪಲ್ಲವಿ, ಸಂಕೋಚದರು ಭಾವನೆ ಎಂಬ ತಾಳಿದಾಗ ಪ್ರೀತಿ ಎಂಬ ವಿಶ್ವಾಸ ಎಂಬ ಪ್ರೀತಿಯ ಕಾಣಿಕೆಯಾಗಿ ತಂದಿದ್ದೇನೆ. ಹೌದು ಹುಲಿಯ, ಈ ಹಕ್ಕಿಗಳ ಚಿಲಿಪಿಲಿ ಗಾನ, ಈ ಗೂಯಿ ಗುಟ್ಟಿತ್ರ ಈ ಶಬ್ದವನ್ನು ಕೇಳಿದ್ರೆ ನಿಮಗೆ ಏನು ಅನ್ಸತ್ತೆ ಅಂತ ಹೇಳಿ. ಮಧುವನಗತಿ ಗೀತೆ ಮಧುವನಗೀತೆ ಅಂತೆ ಅಲಂಕೃತಗೊಂಡಿರುವ ನೀ ಈ ಸೊಗೆಗೆ ಮನಸೋತೆ ಹೋದೆ. ಅರ್ಥವಾದ್ಮೆಗೆ ಮತ್ತೆ ಗೀತಡ ಬನ್ನಿ ನನ್ನ ಜೊತೆಗೆ ಹಾಡೋದಕ್ಕೆ. ಆಯ್ತು ಪಲ್ಲವಿ. ಗಂಬಚ್ಚಿ ಸರಸ ಶಾಲೆ